ಯಾಕ್ರಿ ಈ ರೀತಿ ಕೊರಗ್ತಾ ಇದ್ದೀರಾ? ನೋಡಿ, ನಿಮ್ಗೇನು ಆಗಿಲ್ಲ. ಕಾಲು ಆಪರೇಷನ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತಂತೆ. ಸೂರ್ಯನ ಹತ್ರ ದುಡ್ಡು ಇಸ್ಕೊಂತೀನಿ, ನಿಮ್ಮನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಅಮ್ಮ ಲಕ್ಷ್ಮಿ, ಅಮ್ಮ ಲಕ್ಷ್ಮಿ. ಚಿಕ್ಕಮ್ಮ, ಏನ್ ಚಿಕ್ಕಮ್ಮ, ಏನಾಯ್ತು? ಏನಮ್ಮ, ನಿನ್ನ ಗಂಡ ಸೂರ್ಯ ನನ್ಗೆ ಮುಖನೇ ತೋರಿಸ್ತಾ ಇಲ್ವಲ್ಲ, ಎಲ್ಲಿಗೆ ಹೋಗಿದ್ದಾನಮ್ಮ? ಚಿಕ್ಕಮ್ಮ, ಅವ್ರು ನನ್ನ ಜೊತೆ ಮುಖಕ್ಕೆ ಮುಖ ಕೊಟ್ಟು ಮಾತಾಡಿ ಯಾವುದೋ ಕಾಲ ಆಗೋಯ್ತು. ನನ್ನ ಕಂಡ್ರೇನೆ ಅವ್ರಿಗೆ ಆಗ್ತಿಲ್ಲ. ಯಾವಾಗಲೂ ಕುಡ್ಕೊಂಡು ಬಂದು ಹೊಡೆದು ಬಡ್ದು ಚಿತ್ರ ಹಿಂಸೆ ಕೊಡ್ತಾರೆ. ನನಗೆ ನನ್ನ ಗಂಡನ ಜೊತೆ ಇರೋದಕ್ಕಿಂತ ನರ್ಕ ಅನ್ನಿಸ್ತಿದೆ ಚಿಕ್ಕಮ್ಮ. ಏನ್ ಹೇಳ್ತಾ ಇದ್ದಿ ಲಕ್ಷ್ಮಿ? ನಿನ್ನ ಗಂಡ ಸೂರ್ಯ ಕುಡಿತಾ ಇದ್ದಾನ? ಅಯ್ಯೋ ದೇವ್ರೆ, ಯಾಕಪ್ಪ, ಯಾಕೆ ಅವನಿಗಿಂತ ದುರ್ಬುದ್ಧಿ ಬಂತು? ಈ ಮಾನವಂತರ ಮನೆ ಸ್ಮಶಾನವಾಗ್ತಾ ಇದೆಯಲ್ಲ. ಅಯ್ಯೋ ಭಾರತಿ, ಭಾರತಿ, ಈ ಸೂರ್ಯ ಮಾನವಂತರ ಮನೆಯ ಬೆಳಕಾಗ್ತಾನೆ ಅಂದ್ರೆ ಈ ಮನೆಯನ್ನೇ ಮುರಿದ್ಬಿಟ್ಟಲ್ಲೇ ಮುರಿದ್ಬಿಟ್ಟ. ಏನ್ ಮಾಡ್ತಾ ಇದ್ದೀರಾ? ಸೂರ್ಯ, ಏನೋ ಇದು, ಏನೋ ಇದು? ಕಂಟು ಪೂರ್ತಿ ಕುಡ್ಕೊಂಡು ಈ ಮನೆ ಬಂದಿದ್ಯಲ್ಲೋ, ಏನು ಆಗಿದೆ ನಿನ್ಗೆ? ಈ ದುರ್ಬುದ್ಧಿನ ಯಾರು ಹೇಳ್ಕೊಟ್ರು? ಯಾರು ಹೇಳ್ಕೊಟ್ರು? ಯಾಕೋ ಯಾಕೋ ಈ ರೀತಿ ಕೆಲಸ ಮಾಡ್ತಾ ಇದೀಯಾ? ಅಕ್ಕ, ಮಾತಾಡೋದನ್ನೇ ಮಾತಾಡಿ ನನಗೆ ತಲೆ ಕೆಡಿಸಬೇಡ. ನನ್ನ ಪಿತ್ತನ ನತ್ತಿಗೆರಿಸಬೇಡ. ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡು ಅಷ್ಟೇ. ಆಯ್ತಪ್ಪ, ನಾನೇನು ಕೇಳೋದಿಲ್ಲ, ಅದು ಹೋಗ್ಲಿ ಬಿಡು. ನೋಡು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಆಪರೇಷನ್ ಮಾಡಿಸ್ಬೇಕು, ದುಡ್ಡು ಕೊಡು. ಅಕ್ಕ, ಏನು ದುಡ್ಡು ಕೇಳ್ತಾ ಇದೀಯಾ? ದುಡ್ಡು ಎಲ್ಲಿಂದ ಕೊಡ್ಲಿ? ಈ ಮನೆಯಲ್ಲಿ ಭಿಕ್ಷುಕರಿಗೆ ಅನ್ನ ಹಾಕುವುದೇ ಹೆಚ್ಚು, ಇನ್ನು ದುಡ್ಡು ಎಲ್ಲಿಂದ ಬಂತು? ಮೊದ್ಲು ಅವನ್ನ ಮನೆ ಬಿಟ್ಟು ಹೊರ ತೊಳ್ಳು. ಸೂರ್ಯ, ನಾಲ್ಗೆ ಮಾತಾಡೋ. ಯಾರನ್ನ ನೀನು ಈ ರೀತಿ ಭಿಕ್ಷುಕ ಅಂತ ಇರೋದು? ನನ್ನ ಗಂಡ ಈ ಮನೆಯ ದೇವತ ಮನುಷ್ಯ ಕಣೋ, ಅವನನ್ನ ಭಿಕ್ಷುಕ ಅಂತ ಇದೀಯ? ನೋಡು, ಇದು ನನ್ನ ಗಂಡನ ಮನೆ, ನನ್ನ ಮನೆ. ಈ ಮನೆ ಬಿಟ್ಟು ಹೋಗೋಣಕ್ಕೆ ಯಾರೋ ನಾಯಿ, ಯಾರೋ ನಾಯಿ. ನನ್ನ ರಕ್ತ ಅಂತ ಹುಟ್ಟಿದೆ ಅಂತ ಸುಮ್ಮನೆ ಬಿಟ್ಟಿದ್ದೀನಿ. ಇದು ನಿನ್ನ ಮನೆಯಲ್ಲ, ನನ್ನ ಮನೆ. ನನ್ನ ಹೆಸರಿಗೆ ವಿಲ್ ಆಗಿದೆ, ವಿಲ್ ಆಗಿದೆ. ವಿಲ್ ಪತ್ರ ನೋಡ್ತೀಯಾ? ತಗೋ. ಏನ್ರಿ ಇದು, ಏನ್ರಿ ಇದು? ಎಲ್ಲ ಆಸ್ತಿನೂ ಈ ಪಾಪಿ ಹೆಸರು ಬರ್ದಿದ್ದೀರಲ್ಲ, ಅದು ನನ್ನ ಸೈನು ಕೂಡ ಹಾಕ್ತೆ. ಏನ್ರಿ ಇದು? ಭಾರತಿ, ಅವತ್ತು ರಬ್ಬರ್ ಪ್ಲಾಟ್ ಟೆಂಡರ್ಗೆ ಅಂತ ಸಹಿ ಹಾಕ್ಸ್ಕೊಂಡಲೆ, ಅವತ್ತು ಸಹಿ ಹಾಕ್ತಲ್ಲ, ಅದೇ ಕಣೆ ಈ ವಿಲ್ ಪತ್ರ. ಭಾರತಿ, ನಾನು ತಪ್ಪು ಮಾಡಿಬಿಟ್ಟೆ ಕಣೆ, ನಾನು ತಪ್ಪು ಮಾಡಿಬಿಟ್ಟೆ. ಈಗ ತಿಳಿತಲ್ಲ, ಈ ಸಮಸ್ತ ಆಸ್ತಿಗೂ ನಾನೇ ಒಡೆಯ, ಏನಿಲ್ಲ. ಯಾಕ್ರಿ ಹೀಗ್ ಮಾತಾಡ್ತಿದ್ದೀರಾ? ಒಡ ಹುಟ್ಟಕ್ಕೂ ಜೊತೆ ಮಾತಾಡೋ ಮಾತುಗಳೇನ್ರಿ ಇದು? ಒಡ ಹುಟ್ಟಕ್ಕೂನ ಅಯ್ಯೋ ಅನ್ನಿಸ್ಕೊಂಡ್ರೆ ಖಂಡಿತ ನೀವು ಉದ್ಧಾರ ಆಗಲ್ಲ, ಸರ್ವನಾಶ ಆಗ್ಬಿಡ್ತಾರೆ. ನೋಡಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಚಿಕ್ಕಪ್ಪನ್ಗೆ ಆಸ್ಪತ್ರೆಗೆ ತೋರ್ಸೋದಕ್ಕೆ ಹಣ ಕೊಡ್ರಿ. ನಿಮ್ದಮ್ಮ ನಿನ್ನ ಹೊಲಸು ಕೈಗಳಿಂದ ನನ್ನ ಮುಟ್ಟಬೇಡ, ತುಳಿದು ಸಾಯಿಸ್ಬಿಡ್ತೀನಿ. ಅಕ್ಕ, ನಿನ್ ಕೆಟ್ಟ ಮಕ್ಕಳ ನನಗೆ ತೋರಿಸಬೇಡ. ನಾನು ಬರೋಷ್ಟರಲ್ಲಿ ಈ ಮನೆ ಬಿಟ್ಟು ತೊಲಗಬೇಕು. ಈ ಮನೆಯಲ್ಲಿ ಯಾವ ವಸ್ತು ಮುಟ್ಟಬಾರದು. ನಿನ್ನ ಮೈ ಮೇಲಿನ ಚಿನ್ನ ಆಭರಣ ಕೂಡ. ಏನೇ ಸತಿ ಶಿರೋಮಣಿ, ಪ್ರತಿ ಒಂದು ಒಡವೆಯನ್ನು ಬಿಚ್ಚಿ ಕಳಿಸ್ಬೇಕು.
ಆ ಮಾಂಗಲ್ಯ ಕೂಡ ನನ್ನದೇ. ಏನಾದರೂ ಒಂದು ಪದಾರ್ಥ ಕಳುವಾಯ್ತು ಅಂದ್ರೆ ನಾ ಬರೋಷ್ಟರಲ್ಲಿ ನಿನ್ನ ತುಂಡು ತುಂಡಾಗಿ ಕತ್ತರಿಸಿ ಮುಗುಡೆ ಕಟ್ಟಿ ಆಸೆ ಬೀಸಾಕುವೇನು. ಬರುತ್ತೀನಿ. ಏನ್ರಿ ಇದು ನೀವೇ ನಿಮ್ಮ ಕೈಯಾರ ನಮ್ಮ ಮೇಲೆ ಕಲ್ ಚಪ್ಟಿ ಎಳ್ದು ಬಿಟ್ರಲ್ರಿ. ಯಾಕ್ರಿ ಹೀಗೆಲ್ಲ ಮಾಡಿದ್ರಿ? ಭಾರತಿ, ಈ ಪಾಪಿ ಗಂಡನನ್ನು ಕ್ಷಮಿಸ್ಬಿಡೆ, ಕ್ಷಮಿಸ್ಬಿಡು. ಮುಂದೆ ಒಂದು ದಿನ ಇಂಥ ಕಾಲ ಬರುತ್ತೆ ಅಂತ ಗೊತ್ತಿತ್ತು. ಆಯ್ತು, ನೀವ್ ಹೇಳ್ದಾಗೆ ಮಾಡ್ತೀನಿ. ಅಮ್ಮ ಲಕ್ಷ್ಮಿ, ಆಯ್ತು, ಈ ಉಡುವೆ ಎಲ್ಲ ಬಿಚ್ಕೊಡ್ತೀನಿ, ಬಿಚ್ಕೊಡ್ತೀನಿ. ಸತ್ಯಕ್ಕಾಗಿ ಹೋರಾಡುವ ಕೈಗೆ ಜನಗಳ ಬೀಗವ ಹಾಕಿರುವೆ. ಸತ್ಯಕ್ಕಾಗಿ ಹೋರಾಡುವ ಜನರ ಬಾಯಿಗೆ ಬೀಗ ಹಾಕಿರುವೆ. ಒಲವಿನ ಮೊಗ್ಗು ಅರಳುವಾಗಲೇ ಬಿರುಗಾಳಿಯನ್ನು ಬೀಸಿರುವೆ. ನೀತಿ ನ್ಯಾಯವೇ ಕಾಣದಾಗಿದೆ ನಿನ್ನ ಕಥೆಯಲಿ, ನಾ ಏನ ಹೇಳಲಿ. ಕಾಣದ ಊರಲಿ ನೀ ಕುಳಿತಿರುವೆ. ಎಲ್ಲರ ಕಥೆಯ ನೀ ಬರೆದಿರುವೆ. ಎಂದು ಮುಗಿಯದ ಬಾಳ ನಾಟಕವಾಡಿಸುತ್ತಿರುವೆ. ನೀ ನೋಡುತ್ತಲಿರುವೆ, ನೀ ನೋಡುತ್ತಲಿರುವೆ. ಚಿಕ್ಕಮ್ಮ, ಬೇಡ ಚಿಕ್ಕಮ್ಮ, ಬೇಡ. ಮುತ್ತೈದೆ ಮಂಗಳಸೂತ್ರ ಮಾತ್ರ ತೆಗಿಬೇಡಿ. ನೋಡಿ, ನೀವ್ ಈ ಮನೆ ಬಿಟ್ಟು ಹೋಗ್ಬೇಕು ಅಂತಾನೆ ತೀರ್ಮಾನ ಮಾಡಿದ್ರೆ ಈ ನರ್ಕದಲ್ಲಿ ನನ್ನನ್ನು ಬಿಟ್ಟೋಗ್ಬೇಡಿ. ನನ್ನನ್ನು ನಿಮ್ ಜೊತೆ ಕರ್ಕೊಂಡು ಹೊರಟೋಗಿ ಬನ್ನಿ ಚಿಕ್ಕಮ್ಮ, ನಾವೆಲ್ಲರೂ ಒಟ್ಟಿಗೆ ಹೊರಟೋಗೋಣ. ಬನ್ನಿ, ನಡೀರಿ. ಬೇಡ ಮಗಳೇ, ಈ ಈ ಮನೆಯನ್ನು ಕಾಪಾಡಿಕೊಂಡು ಹೋಗುವ ಜವಾಬ್ದಾರಿ ನಿನ್ನ ಮೇಲಿದೆ ಅಮ್ಮ. ಸಂತೋಷದಿಂದ ಇಟ್ಟುಕೊಂಡು ಈ ಮನೆಯ ಗೌರವವನ್ನು ಕಾಪಾಡು ಮಗಳೇ, ಕಾಪಾಡು. ಹೌದು ಮಗಳೇ, ನೀನು ಈ ಮನೆ ಮಗಳು, ಈ ಮನೆ ನಂದ ದೀಪ. ದಯವಿಟ್ಟು ಒಡವೆ ಬೇಡ ಅಂತ ಹೇಳ್ಬೇಡಮ್ಮ. ಇದನ್ನ ಹಾಕ್ರಿ. ದಾರ ದಾರ ಅರಿಶಿನ ದಾರ, ಹೆಣ್ಣಿನ ಬಾಳಿಗೆ ಇದುವೇ ಆಧಾರ. ಓ ಹೆಣ್ಣಿನ ಬಾಳಿಗೆ ಇದುವೇ ಆಧಾರ. ದಾರ ದಾರ ಅರಿಶಿನ ದಾರ, ಹೆಣ್ಣಿನ ಬಾಳಿಗೆ ಇದುವೇ ಆಧಾರ. ಚಿಕ್ಕಮ್ಮ, ಚಿಕ್ಕಮ್ಮ, ನಿಮ್ಮನ್ನ ಈ ಮನೇಲಿ ಉಳಿಸ್ಕೊಳಕ್ಕಾಗದೆ ಇರೋಂತ ನನ್ನ ಅದೃಷ್ಟ ಮಗಳಾಗ್ಬಿಟ್ಟಲ್ಲ ನಾನು. ಅಯ್ಯೋ, ನನ್ನ ಪಾಪಿ ಜನ್ಮಕ್ಕೆ. ಲಕ್ಷ್ಮಿ, ಅಳಬೇಡಮ್ಮ, ಅಳಬೇಡ. ನೀನು ಈ ಮನೆ ಮಗಳಮ್ಮ, ಈ ಮನೆ ನಂದ ದೀಪ ಬೆಳಗ್ ಬಂದಿರೋಳು. ನಿನ್ನ ಕಣ್ಣಲ್ಲಿ ನೀರು ಹಾಕ್ಬಾರ್ದಮ್ಮ, ಹಾಕ್ಬಾರ್ದು. ನಾವೆಲ್ಲಾದ್ರೂ ದೂರ ಹೋಗಿ ನಮ್ಮ ಜೀವನದ ಬಂಡಿ ಎಲ್ಲಿವರೆಗೂ ಎಳೆಯುತ್ತೋ ನಾವು ಅಲ್ಲಿಗೆ ಸಾಕ್ತೀವಮ್ಮ, ಸಾಕ್ತೀವಿ. ಹೋಗೋಣ. ಭಾರತಿ, ನಡಿ. ನಮ್ಮ ಜೀವನ ಬಂಡಿ ಎತ್ತ ಕಡೆ ಸಾಗುತ್ತೋ ಅತ್ತ ಕಡೆ ಸಾಗುವ. ನಡಿ ಭಾರತಿ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ.
ನಗುವಾಗ ಎಲ್ಲ ನೆಂಟರು ಅಳುವಾಗ ಯಾರು ಇಲ್ಲ ನಿಸ್ವಾರ್ಥ ಜೀವಿಗಳಿಗೆ ಜಗದ ಮಹಿಳೆ ಅಪಾರ ನಿನ್ನೆಲ್ಲಿ ನಡೆಯೇ ದೂರ ಎಲ್ಲೆಲ್ಲೂ ಲೋಕವೇ ಈ ಲೋಕವೆಲ್ಲ ಘೋರ ಎಲ್ಲೆಲ್ಲೂ ಶೋಕವೇ